ರೈತ ಬಾಂಧವರಿಗೆ ನಮಸ್ಕಾರ. ನಾನು ನಿಮ್ಮ ರಂಗ ಕಸ್ತೂರಿ ಮುಡ್ಬು. ಇವತ್ತು ನಾವು ಒಂದು ವಿಶೇಷವಾದ ವ್ಯಕ್ತಿನ ಪರಿಚಯ ಮಾಡ್ತಾ ಇದ್ದೀನಿ ನಿಮಗೆ. ವೃತ್ತಿಯಲ್ಲಿ ವಕೀಲರು, ಕೃಷಿಯಲ್ಲಿ ಪ್ರವೀಣರು ಅಂತ ಹೇಳ್ಬೋದು. ನಮಸ್ಕಾರ ಸರ್. ಸರ್ ನಮಸ್ತೆ. ಸರ್, ಮೊದಲಿಗೆ ನಮ್ಮ ವೀಕ್ಷಕರಿಗೆ ತಮ್ಮ ಪರಿಚಯ ಮಾಡ್ಕೊಳ್ಳಿ. ನನ್ನ ಹೆಸರು ನರಸಿಂಹರಾಜು. ತುಮಕೂರು ತಾಲೂಕು, ತುಮಕೂರು ಜಿಲ್ಲೆ, ಬೆಳ್ಳಾವಿ ಹೋಬಳಿ, ದೊಡ್ಡನಾರಮಂಗಲ ಗ್ರಾಮ ಅಂತ. ಹಾಂ ಸರ್. ವೃತ್ತಿಯಲ್ಲಿ ವಕೀಲರು. ಮೂಲ ವ್ಯವಸಾಯ. ಮೂಲ ವ್ಯವಸಾಯ ಯಾಕಪ್ಪ ಹೇಳ್ತೀವಿ ಅಂದರೆ, ವ್ಯವಸಾಯದಿಂದ ಅಭಿವೃದ್ಧಿ ಹೊಂದಿದ್ದೀವಿ, ವ್ಯವಸಾಯದಿಂದ ಜೀವನ ಮಾಡ್ತಾಯಿದ್ದೀವಿ. ಹಂಗಾಗಿ ವ್ಯವಸಾಯನ ಅಂತ ಹೇಳ್ತೀವಿ. ನಾವು ವೃತ್ತಿಯಲ್ಲಿ ಯಾರು ಹೇಳಿದ್ರು ವಕೀಲರು ಅಂತ ಹೇಳ್ಕೊಳಲ್ಲ, ವ್ಯವಸಾಯ ಅಂತಲೇ ಹೇಳ್ತೀವಿ ಖಂಡಿತ. ಯಾಕೆಂದರೆ ಒಟ್ಟು ರೈತನ ಮಕ್ಕಳು ಹುಟ್ಟಿ ಬೆಳೆದಿರೋದೇ ರೈತ ಕುಟುಂಬದಿಂದ. ಹಾಂ ಸರ್. ಅವತ್ತಿನ ಇವತ್ತಿನವರೆಗೂ ನಾವು ವ್ಯವಸಾಯದಲ್ಲೇ ಇವತ್ತು ಡೆವಲಪ್ಮೆಂಟ್ ಆಗಿದ್ದೀವಿ. ನಮ್ಮ ತಂದೆಯವರು ಒಟ್ಟೆ ಹುಟ್ಟು ಊರಿಂದ ಊರಿಗೆ ಬಂದು ತುಂಬ 25 ಎಕರೆ ಜಮೀನು ಸಂಪಾದನೆ ಮಾಡಿ ಡೆವಲಪ್ ಮಾಡಿದ್ದಾರೆ. ಈಗ ರೈತರ ಮಕ್ಕಳು ರೈತರು ಅಂತ ಹೇಳ್ಕೊಳಕ್ಕೆ ಏನು ಅವಮಾನ ಇಲ್ಲ. ಡಾಕ್ಟ್ರ್ ಮಕ್ಕಳು ಡಾಕ್ಟ್ರು ಅಂತಾರೆ, ರಾಜಕಾರಣಿ ಮಕ್ಕಳು ರಾಜಕಾರಣಿ ಅಂತಾರೆ. ನಾನು ರೈತರ ಮಗ ಅಂತ ಹೇಳಕ್ಕೆ ಹೆಮ್ಮೆ ಪಡ್ತೀನಿ. ಒಂದು ಪ್ರಕಾರ ಪ್ರತಿಯೊಬ್ಬರು ರೈತರ ಮಕ್ಕಳೇ ಸರ್. ಮುಂಚೆ ಎಲ್ಲ ನಮ್ಮ ಕೃಷಿ ಆಧಾರಿತ ದೇಶನೇ ನಮ್ಮದು. ಈಗೆಲ್ಲ MLA ಡಾಕ್ಟ್ರು ರಾಜಕಾರಣಿ ಎಲ್ಲ ಆಗಿದ್ದಾರೆ ಸರ್. ನಿಮ್ಮ ಹತ್ರ ಏನೇನು ಬೆಳೆಗಳು ಬೆಳೆದಿದ್ದೀರಿ, ಎಷ್ಟು ಎಕರೆ ಜಾಗದಲ್ಲಿ ಬೆಳೆದಿದ್ದೀರಿ, ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಹೇಳಿ ಸರ್. ನಾವು ಹೈಯೆಸ್ಟು ಜಾಸ್ತಿ ಕ್ರಾಪ್ ಬೆಳೀತಾರೆ ತೆಂಗು, ಅಡಿಕೆ, ಜೊತೆಗೆ ಬಾಳೆ. ಬಾಳೆ ನಾವು 84ರಿಂದನೂ ಬಾಳೆ ಒಂದು ವರ್ಷನೂ ತಪ್ಪಿಸಿಲ್ಲ. ಪ್ರತಿ ವರ್ಷನೂ ಬಾಳೆ ಬೆಳೀತಲೇ ಇದ್ದೀವಿ. ಅದು ತೋಟದಲ್ಲಿರ್ಬೋದು, ಖಾಲಿ ಜಾಗ ಇರ್ಬೋದು, ಯಾವುದೇ ಜಾಗದಲ್ಲಿ ಒಂದು ವರ್ಷನೂ ತಪ್ಪಿಸೇ ಇಲ್ಲ. ಬಟ್ ಟಿಶ್ಯೂ ಕಲ್ಚರ್ ಏನೋ ಅಲ್ಲ, ನಾಟಿನೇ, ಗೆಡ್ಡೆ ಕಿತ್ತು ಗೆಡ್ಡೆ ಹಾಕದೆ. ನಾವು ಒಂದು ಗುಣಿ ಹಾಕಿಯೂ ಬಾಳೆ ಬೆಳೆದಿದ್ದೀವಿ, ಒಂದೇ ಗುಣಿ ಎರಡು ಗುಣಿ ಹಾಕಿಯೂ ಬೆಳೆದಿದ್ದೀನಿ, ಒಂದೇ ಗುಣಿ 4 ಗುಣಿ ಹಾಕಿ ಅಟ್ಟೆ ಟೈಮ್ 1 ವರ್ಷ 2 ತಿಂಗಳಲ್ಲಿ 4 ಗುಣಿಲೂ ಬಾಳೆ ಬೆಳೆದಿದ್ದೀನಿ. ಹಂಗಾಗಿ ಆ ಬಾಳೆಯಲ್ಲೇ ನಮ್ಮ ಸುತ್ತಲೆಲ್ಲ ಫೇಮಸ್ ನಾವು. ಹಂಗಾಗಿ ನಾ ಮನೆಗೂ ಬಾಳೆ ಮನೆ ಅಂತಲೇ ಹೆಸರಿಟ್ಟಿದ್ದೀನಿ. ತುಂಬ ಸಂತೋಷ ಸರ್. ಇಲ್ಲಿ ಮನೆ ಹತ್ರನೂ ಒಂದು ಸುಂದರವಾದ ತೋಟನ ಸೃಷ್ಟಿ ಮಾಡಿದ್ದೀರಿ. ಇದರಲ್ಲಿ ಏನೇನು ಗಿಡಗಳಿದ್ದಾವೆ, ಯಾವ ಥರ ಬೆಳೆಸಿದ್ರಿ, ಅದ್ರ ಬಗ್ಗೆನೂ ಸ್ವಲ್ಪ ಮಾಹಿತಿ ಹೇಳ್ರಿ ಸರ್. ಈಗ ನಾವು ಒಂದು 10 ವರ್ಷ ನಗರವಾಸಿಯಾಗಿ ಜೀವನ ಮಾಡಿದ್ವು. ಕರೋನಾ ಬಂದಾಗ ಊರ ಕಡೆ ಬಂದು ಮನೆಯೆಲ್ಲ ಆಲ್ಟ್ರೇಷನ್ ಮಾಡ್ಕೊಂಡು ಮಕ್ಕಳು ಅಲ್ಲೇ ಪಟ್ಟಣದ ಬೆಳೆದಿಂದ ಪಾರ್ಕು ಗಾರ್ಡನ್ನು ಎಲ್ಲ ನೋಡಿರ್ತಾರೆ. ಹಳ್ಳಿಗೆ ಬಂದು ಅವ್ರು ಯಾರು ನಾವು ಕಳ್ಕೊಂಡು ಅನ್ನೋ ಭಾವನೆ ಬರಬಾರ್ದು ಅಂತೇಳಿ ಸಿಟಿ ವಾತಾವರಣ ಹಳ್ಳಿ ಸೃಷ್ಟಿ ಮಾಡಿದೆ. ಸಿಟಿಯಲ್ಲಿ ಸರ್ಕಾರದವ್ರು ಗಾರ್ಡನ್ ಮಾಡಿರ್ತಾರೆ, ಇಲ್ಲಿ ನಾವೇ ಗಾರ್ಡನ್ ಮಾಡ್ಕೊಂಡು ಮಕ್ಕಳು ನಮ್ಮ ಸಂಸಾರ ಸಮೇತ ಆ ಗಾರ್ಡನ್ ಕೂಕೊಂಡು ಪಕ್ಕ ಒಂದು ಹಣ್ಣು ಕೃಷಿ ಮಾಡ್ಕೊಂಡೆ ಒಂದು ಗಾರ್ಡನ್ ಮಾಡಿದ್ದೆ. ಹಣ್ಣು ತರಕಾರಿ ಬೆಳ್ಕೊಳೋದು, ಅಕ್ಕಪಕ್ಕ ವಾತಾವರಣನೂ ಚೆನ್ನಾಗಿರಬೇಕು. ಆದ್ದರಿಂದ ಇಲ್ಲಿ ಏನಾಗಿದೆ ಅಂದರೆ, ಈಗ ಹಣ್ಣು ಕೃಷಿದು ಒಂದು ಟ್ರೆಂಡ್ ಆಗಿದೆ. ಈಗ ವಿದೇಶಿ ಹಣ್ಣುಗಳನ್ನ ನಮ್ಮ ಕರ್ನಾಟಕದಲ್ಲಿ ಬೆಳಿಬೋದು, ಆ ವಾತಾವರಣದಲ್ಲಿ ಎಲ್ಲ ಹಣ್ಣುಗಳು ಬರ್ತವೆ ಅನ್ನೋ ಉದ್ದೇಶದಿಂದ ಪ್ರತಿಯೊಂದು ಹಣ್ಣಿನ ಗಿಡನೂ ನಾನು ಬೆಳೆಸ್ತಾ ಇದ್ದೀನಿ. ಅದು ವಾತಾವರಣಕ್ಕೆ ಉಗ್ಗಿಸ್ಕೊಂಡು ಬೇರೆ ಕಡೆ ಅದನ್ನು ಜಾಸ್ತಿ ಮಾಡಬೇಕು ಅನ್ನೋ ಉದ್ದೇಶದಿಂದ ಸಣ್ಣ ಪ್ಯಾಕೆಟ್ ತೊಗೊಂಬಂದು ಮನೆ ಹತ್ರನೇ 6 ತಿಂಗಳು 1 ವರ್ಷ ಬೆಳೆಸ್ಕೊಂಡು ಅದನ್ನು ನೆಕ್ಸ್ಟ್ ಅದನ್ನು ತೋಟದಲ್ಲಿ ಡೆವಲಪ್ ಮಾಡೋಣ ಅಂತ ಇದ್ದೀನಿ. ಹ್ಞೂ ಸರ್, ಏನೇನು ಗಿಡಗಳಿದ್ದಾವೆ ಸ್ವಲ್ಪ ಹೇಳ್ರಿ ಸರ್. ಬನ್ನಿ ನೋಡಿ, ಇದು ಫಾರಿನ್ನ ಫ್ರೂಟ್ ಅಬಿಯೋ ಅಂತನ. ಇದು ಥೈಲ್ಯಾಂಡು, ಮಲೇಷ್ಯಾ ಇದರಲ್ಲಿ ಬೆಳೀತಾ ಇರೋದು. ನಾನು 1 ವರ್ಷ 5 ತಿಂಗಳು 6 ತಿಂಗಳಾಗಿದೆ ಇದು. ಇದು ನೆಕ್ಸ್ಟ್ ಇಯರು ಬೆಳೆ ಬರುತ್ತೆ, ತುಂಬ ಡೆವಲಪ್ಮೆಂಟ್ ಚೆನ್ನಾಗಿ ಬರ್ತಾಯಿದೆ. ಇಲ್ಲಿ ಒಂದು 25-30 ಹಣ್ಣಿನ ಜಾತಿಗಳನ್ನ ಪಾಕೆಟ್ನಲ್ಲಿ, ಸಣ್ಣ ಪಾಕೆಟ್ನಿಂದ ದೊಡ್ಡ ಪಾಕೆಟ್ ಏನಕ್ಕಪ್ಪ ಸಣ್ಣ ಪಾಕೆಟ್ನಿಂದ ಅಂದರೆ, ಯಾವುದೇ ಗಿಡ 70-80 ಕಿಲೋಮೀಟರ್ ದೂರದಿಂದ ಬಂದಾಗ ನಮ್ಮ ವಾತಾವರಣಕ್ಕೆ ಒಕ್ಕಣೋದು ಭಾಳ ಕಷ್ಟ ಇರುತ್ತೆ. ಆ ಕ್ಲೈಮೇಟ್ಗಿಂದ ಹಾಗಾಗಿ ಏನು ಮಾಡ್ತೀವಿ ಅಂತಂದರೆ, ಆ ಸಣ್ಣ ಪಾಕೆಟ್ನ ದೊಡ್ಡ ಪಾಕೆಟ್ನ ಒಂದು 6 ತಿಂಗಳು 8 ತಿಂಗಳು 1 ವರ್ಷ ಬೆಳವಣಿಗೆ ಆದಾಗ ನಮ್ಮ ವಾತಾವರಣಕ್ಕೆ ಒಗ್ಗುತ್ತೆ. ಮತ್ತು ಮನೆ ಪಕ್ಕನೇ ಇರೋದ್ರಿಂದ ನಾವು ಟೈಮ್ ಟು ಟೈಮ್ ನೀರು, ಈ ಗೊಬ್ಬರ ಏನು ಬೇಕೋ ನಾವು ಕಣ್ಣು ಮುಂದೆ ನೋಡ್ತಾ ಇರ್ತೀವಿ. ಆ ಒಗ್ಗಿದಾದ್ಮೇಲೆ ನಾವು ತೋಟದಲ್ಲಿ ಇಟ್ಕೊಂಡಾಗ ಏನಾಗುತ್ತೆ ಅಂದರೆ, ಡೆವಲಪ್ಮೆಂಟು ಬೇಗ ಆಗುತ್ತೆ. ಮತ್ತು ನೆರೆಹುಳಿ ಇರಲ್ಲ, ನಾವು ಉಳುಮೆ ಮಾಡಬೇಕಾದ್ರೆ ಗಿಡ ಸಣ್ಣ ಗಿಡ ಆದರೆ ಕಾಣೋದಿಲ್ಲ, ಸತ್ತೆ ಮುಚ್ಕೊಂಡ್ಬಿಡುತ್ತೆ. ಈ ಥರ ಬೆಳೆಸ್ಕೊಂಡು ಹೋಗಾಗ ನಾವು ಏನು ಮಾಡಿದ್ರು ಖಂಡಿ ಕಾಣುತ್ತೆ, ಡೆವಲಪ್ಮೆಂಟು ಬೇಗ ಆಗುತ್ತೆ. ಇದು ಚಕ್ಕೆ ಗಿಡ. ಇದು ನಾವೇನು ಚಕ್ಕೆ ಲವಂಗ ಏನು ಎಲೆ ಪತ್ರೆಗಳೆಲ್ಲ ಯೂಸ್ ಮಾಡ್ತೀವಿ, ಆ ಚಕ್ಕೆ ಗಿಡ ಮಸಾಲೆ ಎಲೆ ಚಕ್ಕೆ ಬರುತ್ತೆ, ಕಾಂಡದಲ್ಲಿ ಚಕ್ಕೆ ಆಗುತ್ತೆ. ಇದು ಎಲೆ ಯೂಸ್ ಮಾಡ್ಕೊಂಡ್ರೆ ಮಸಾಲೆ ಪದಾರ್ಥಕ್ಕೆ ಯೂಸ್ ಮಾಡಿದ ಪಲಾವು ಇತ್ತುಗಳನ್ನು. ಅಂಜೂರ, ಇದು ಮರದ ಅಂಜೂರ. ಮರ ಅಂಜೂರ ಗಿಡ ಅಂಜೂರ ಇದೆ, ಅಲ್ಲಿ ತೋರಿಸ್ತೀನಿ. ಇದು ಚೈನೀಸ್ ಗಾವ. ಇದು ಚೈನೀಸ್ ಗಾವ, ನಾವೇ ಗಿಡ ಬೆಳೆದಿದ್ದೀನಲ್ಲಿ, ಕಾಯಿ ಬಿಟ್ಟಿದೆ. ಕಾಯಿ ದಪ್ಪ ಬರಲ್ಲ, ಒಳಗೆ ಪಿಂಕ್ ಬರುತ್ತೆ, ದಪ್ಪ ಸೈಜ್ ಬರಲ್ಲ, ಚಿಕ್ಕ ಚಿಕ್ಕ ತುಂಬ ಟೇಸ್ಟ್ ಇರುತ್ತೆ. ಇದು ಏರ್ ಲೇಯರ್ ಮಾಡಿ ನಾನೇ ಗಿಡ ಡೆವಲಪ್ ಮಾಡಿದ್ದೀನಿ, ನೋಡೋಣ ಅಂತ. ಚೆನ್ನಾಗಿ ಬೆಳವಣಿಗೆ ಬರ್ತಾ ಇದೆ. ಇದು ರೆಡ್ ಆಮ್ಲ ಅಂತ.
ಇದು ಆರೋಗ್ಯಕ್ಕೆ ತುಂಬಾ ಒಳ್ಳೇದು ಅಂತ ಕೆಂಪನೆಲ್ಲಿ ಇಲ್ಲಿ ಎಲ್ಲೇನೋ ಲಕ್ಷಣ ತೋರಿಸ್ತಾ ಇದೆ. ಹೌದೌದು ಕೆಂಪು ಇದೆ. ಇದು ಮೂಸಂಬಿ. ಇದು ಲೀಚಿ ಗಿಡ. ಇದು ಹೋದ ವರ್ಷ ತಂದಿರೋದೆ. ಈ ದೊಡ್ಡ ಪ್ಯಾಕೆಟ್ ಮಾಡಿ ಬೆಳೆಸ್ತಾ ಇದ್ದೀನಿ. ಇದು ಬೇರಪ್ಪಲು. ಇದು ಆ್ಯಕ್ಚುಲಿ ಇದು ಊಟಿ ಎಲ್ಲಿದೆ ಊಟಿ ಆಪಲ್ ಅಂತಾರೆ. ಮೂಲ ಹೇಳ್ಬೇಕು ಅಂದರೆ ಎಲ್ಚಿ ಹಣ್ಣು. ಎಲ್ಚಿ ಹಣ್ಣು ಇದು ಈಗ ವೆರಿಗೇಟೆಡ್ ಮಾಡಿ ಈಗ ಅದಕ್ಕೆ ಹೊಸ ಹೆಸರು ಬಂದಿದೆ. ನಾವು ಸಣ್ಣ ಹುಡುಗರಿಂದ ಎಲ್ಚಿ ಹಣ್ಣು ಅಂತಲೇ ತಿಂತಾ ಇದ್ದು ತುಂಬ ಸ್ವೀಟ್ ಇರುತ್ತೆ. ಇದು ರಾಮ್ಬುಟಾನ್ ಅಂತ. ಇದು ಮಲೇಷ್ಯನ್ ಥೈಲ್ಯಾಂಡ್ ಇದೇನೆ. ಇದು ಹೊಸದೊಂದು ದೊಡ್ಡ ಗಿಡ ಮಾಡ್ತಾ ಇದ್ದೀನಿ. ಜೊತೆಯಲ್ಲಿ ಕಾಫಿ ಗಿಡ ಬೆಳೆದಿದ್ದೀನಿ. ಇದು ಜ್ಯೂಸ್ ಲೆಮನ್ನು. ಇದು ಆಫ್ರಿಕಾಡು ಟ್ರಾಫಿಕಲ್ ಆಫ್ರಿಕಲ್ ಅಂತ ಎಲ್ಲ ಹೂ ಆಗಿದೆ. ಇಲ್ಲಿ ಪಾಕೆಟಿಂಗ್ ಬರ್ತಾ ಎಲ್ಲ ಫ್ಲವರಿಂಗ್ ಆಗಿದೆ. ಇದು ಯಾವ ಥರ ಇರುತ್ತೆ ಸರ್? ಇದು ಇದು ಹಣ್ಣೆಲ್ಲ ತಿಂದಿಲ್ಲ. ಈಗ ನಾವು ಇದರಲ್ಲ ಯೂಟ್ಯೂಬಲ್ಲೆಲ್ಲ ನೋಡಿ ತಮ್ಮಂದು ಆಟಿದ್ದೀನಿ. ನೋಡೋಣ ಇನ್ನೊಂದು 2-3 ತಿಂಗಳಲ್ಲಿ ಆ ರುಚಿ ನೋಡ್ಬೋದು ಅನಿಸುತ್ತೆ. ಇಲ್ಲಿ ಮಲಯನ್ ಆಪಲ್ ಅಂತ. ಇದು ಅಲ್ಲಿ ರಾಮ್ಬುಟಾನ್ ಹೇಳಿ. ಇದು ರಾಮ್ಬುಟಾನೇ. ಇದು ಮಿರಕಲ್ ಫ್ರೂಟ್ ಅಂತ. ವಿಶೇಷ ಏನಿಲ್ಲ ಸರ್. ನಾವು ನಿಂಬೆ ಹಣ್ಣು ತಿಂದರೆ ಹುಳಿ ಆಗುತ್ತೆ. ಈ ಹಣ್ಣು ತಿಂದ ಏನೋ ನಿಂಬೆ ಹಣ್ಣು ತಂದರೆ ಸ್ವೀಟ್ ಆಗುತ್ತೆ. ಏನೇ ತಿಂದ ಸ್ವೀಟ್ ಆಗುತ್ತೆ. ಇಷ್ಟೇ ಹುಳಿ ಇರಲಿ, ಇದನ್ನು ನಿಮಗೆ ಈಗಲೇ ತೋರಿಸ್ತೀನಿ. ನಿಂಬೆ ಹಣ್ಣು ತಿಂದು ಈ ಹಣ್ಣು ತಿಂದ್ಬಿಟ್ಟು ನಿಂಬೆ ಹಣ್ಣು ತಿಂದರೆ ನಿಂಬೆ ಹಣ್ಣು ಸ್ವೀಟ್ ಆಗುತ್ತೆ. ಮೂಸಂಬಿ ಕಿತ್ಲೆ ಹಣ್ಣು ಯಾವ ಥರ ಇರೋದು ಆ ಥರ ಆಗುತ್ತೆ. ಇದು ಮಿರಕಲ್ ಫ್ರೂಟು. ಇದು ನಿಂಬೆ ಹಣ್ಣು. ಈಗೇನು ಹೇಳಿದೆ, ಈ ಮಿರಕಲ್ ಫ್ರೂಟ್ ತಿಂದು ನಿಂಬೆ ಹಣ್ಣು ತಿಂದರು ಸ್ವೀಟ್ ಆಗುತ್ತೆ ಅಂತಾನೆ. ಅದನ್ನು ಈಗ ನಿಮ್ಮೆದುರಿಗೆ ಮಾಡ್ತಾ ಇದ್ದೀನಿ. ಈಗ ಇದನ್ನು ಪ್ರಯೋಗ ಮಾಡಿ ನೋಡಿ. ಇದು ನೋಡ್ಬೋದು ಹಣ್ಣು ಎಷ್ಟು ಚಿಕ್ಕದಾಗಿದೆ. ಇದು ಮಿರಕಲ್ ಫ್ರೂಟ್ ಅಂತೆ. ಅಂದರೆ ಒಂದು ಚಮತ್ಕಾರ ಹಣ್ಣು, ಚಮತ್ಕಾರಿ ಹಣ್ಣು ಅಂತ ಹೇಳ್ಬೋದು. ಇದನ್ನು ತಿಂದು ಯಾವ ಹುಳಿ ತಿಂದರೂ ಕೂಡ ಸಿಹಿ ಆಗುತ್ತಂತೆ. ಪೂರ್ತಿ ಯಾಕಡೆ ಚೆನ್ನಾಗಿರುತ್ತೆ, ಸ್ವೀಟೇ ಇರುತ್ತೆ, ಅದು ತಿನ್ನೋಕ್ಕೂ ಚೆನ್ನಾಗಿರುತ್ತೆ. ಪೂರ್ತಿ ಚಿಪ್ಪಿಡಿ, ಫುಲ್ ಹಣ್ಣು ತಿನ್ಬಿಡಿ ಅಷ್ಟು ಬೀಜ. ಆಮೇಲೆ ತಗೊಂಡಿರಂತೆ ಬೇಕಾದ್ರೆ ಅದು ಗಿಡ ಮಾಡ್ಕೊಂಬತ್ತೀನಿ. ನೋಡಿ ಈ ರೀತಿ ಇದೆ ಹಣ್ಣು, ಬೀಜ ಈ ರೀತಿ ಇದೆ. ತಿನ್ನಕ್ಕೂ ತುಂಬ ಟೇಸ್ಟ್ ಆಗಿದೆ ನೋಡಿ. ಈಗ ಈ ಮಿರಾಕಲ್ ಫ್ರೂಟನ್ನು ತಿಂದಿನಿ, ಬೀಜ ನೋಡ್ಬೋದು ಈ ರೀತಿ ಇದೆ. ನನಗೆ ಆ್ಯಕ್ಚುಲಿ ಅಂದರೆ ನಾನು ಊಟದಲ್ಲೂ ನಿಂಬೆಹಣ್ಣು ಹಿಂಡ್ಕೊಳ್ಳೋದಿಲ್ಲ, ಯಾಕಂದರೆ ನಿಂಬೆಹಣ್ಣು ತಿಂದಾಗ ನಾನು ಬರಲ್ಲ, ಅಲ್ಲೂ ಹುಳಿ ಹುಳಿ ಆಗ್ತದೆ. ಈಗ ಧೈರ್ಯ ಮಾಡಿ ತಿಂತಾ ಇದ್ದೀನಿ, ನೋಡೋಣ. ಸಕ್ಕರೆ ಪಾನಕ ಕುಡ್ದಂಗೆ ಆಗ್ತದೆ ಇದನ್ನು ನಿಂತ್ಕೊಂಡ್ರೆ. ನೀವು ನಂಬ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ನಾನಂತೂ ಸುಳ್ಳು ಹೇಳಲ್ಲ. ಮಾಮೂಲಿ ಮೂಸಂಬಿ ತಿಂದಂಗೆ ತಿಂದೆ, ಏನೋಗಲ್ಲ. ನಿಮ್ಮ ಶರ್ಬತ್ತಲ್ಲಿ ಸಕ್ಕರೆ ಹಾಕ್ತಾರಲ್ಲ, ಶರ್ಬತ್ ಕುಡಿತೀವಿ, ಇದು ಶರ್ಬತ್ ತಿಂದಂಗೆ ಆಗ್ತದೆ, ಅಷ್ಟು ಸ್ವೀಟ್ ಆಗ್ತಾ ಇದೆ. ನನ್ಗೆ ಈ ರೀತಿ ನನ್ನ ಜೀವನದಲ್ಲೂ ನಿಂಬೆ ಹಣ್ಣನ್ನು ಕಡ್ಕೊಂಡು ತಿಂದಿಲ್ಲ. ನಿಜ ಹೇಳ್ತಾ ಇದ್ದೀನಿ, ನನ್ನ ನಿಂಬೆ ಹಣ್ಣು ಸ್ವಲ್ಪ ಅಡುಗೆಯಲ್ಲಿ ನಿಂತ್ಕೊಂಡು ತಿಂದರು ರೊಟ್ಟಿ ತಿನ್ನಕ್ಕೆ ಬರಲ್ಲ. ಅಲ್ಲಿ ಸುಳ್ಳು ಅಂತದ್ರಲ್ಲಿ ಇದನ್ನು ಪೂರ್ತಿಯಾಗಿ ತಿಂತಾ ಇದ್ದೀನಿ. ನಿಜವಾಗ್ಲೂ ಇದು ಮಿರಾಕಲ್ ಫ್ರೂಟೆ, ಇದರಲ್ಲಿ ಎರಡನೇ ಮಾತೇ ಇಲ್ಲ. ತುಂಬ ತುಂಬ ಧನ್ಯವಾದಗಳು ಸರ್, ನನಗೆ ಒಂದು ವಿಚಿತ್ರ ಅಣ್ಣನ ಪರಿಚಯ ಮಾಡಿಸ್ಕೊಟ್ರಿ, ಇವತ್ತು ಅದರ ಅನುಭವವನ್ನು ತೋರಿಸಿದ್ರಿ, ಥ್ಯಾಂಕ್ ಯು. ಇದು ಮಾವು, ಆಲ್ ಸೀಸನ್ನು ಥೈಲ್ಯಾಂಡ್ ವೆರೈಟಿ. ಇದು 2-3 ಸರಿ ವರ್ಷದಲ್ಲಿ ಮಾವಿನ ಹಣ್ಣು ಬಿಡುತ್ತೆ. ಅಂದರೆ ಸೀಸನ್ ಅಲ್ಲದೆ ಅನ್ ಸೀಸನ್ ಅಲ್ಲ, ಎನಿ ಸೀಸನ್ ಯಾವಾಗಲೂ ಬರುತ್ತೆ. ಇದು ಫಿಂಗರ್ ಲೆಮನ್ ಅಂತ. ನಮ್ಮ ಬೆಳ್ಗುಳು ಯಾವ ಥರ ಇರುತ್ತೋ ಇದು ಹಣ್ಣು ಬಿಟ್ಟರೆ ಫಿಂಗರ್ ಥರನೇ ಕಾಣುತ್ತೆ. ಇದಕ್ಕೆ ಇನ್ನೊಂದು ಹೆಸರು ಬುದ್ಧ ಸ್ಯಾಂಡ್ ಲೈಮ್ ಅಂತಾರೆ. ಇದು ಮೆಕೋಡರ್ಮಿ ಅಂತ. ಇದು ಫಾರಿನ್ ಫ್ರೂಟ್, ಇದನ್ನ ಡ್ರೈ ಫ್ರೂಟ್, ಆಸ್ಟ್ರೇಲಿಯನ್ ಫ್ರೂಟ್. ಇದು ತುಂಬ ಚೆನ್ನಾಗಿರುತ್ತೆ ಡ್ರೈ ಫ್ರೂಟು. ಈಗ ಮಾರ್ಕೆಟ್ನಲ್ಲಿ ನಮ್ಮ ಲೋಕಲ್ಗೆ ಒಂದು 2.5 ಸಾವಿರ ಕೆ ಜಿ ಇದೆ ರೇಟ್ ಇದೆ. ಅಂದರೆ ಕಮ್ಮಿ ಒಂದು 5-6 ವರ್ಷ 7 ವರ್ಷ ಬೇಕು ಇದು ಬೆಳೆ ಬರಬೇಕು ಅಂದಾಗೆ. ಗ್ರಾಫ್ಟಿಂಗ್ ಆಗಿರ್ಬೋದು, ಇದುವರೆಗೂ ಗ್ರಾಫ್ಟಿಂಗ್ ಯಾರು ಅದು ಸಕ್ಸಸ್ ಆಗಿಲ್ಲ ಅಂದರೆ ಯಾರು ಗ್ರಾಫ್ಟಿಂಗ್ ಮಾಡಿಲ್ಲ, ಎಲ್ಲ ಸೀಡ್ಲಿಂಗೇ ಇದಾಗಿದೆ. ಇದು ಜಾಕಾಯಿ. ಈಗ ಹೊಸದಾಗಿ ಒಂದು 20 ಗಿಡ ವೆರಿಗೇಟೆಡ್ ಇದನ್ನು ತಿಂದು ಮಾಡಿದ್ದೀನಿ ಗ್ರಾಫ್ಟಿಂಗು. ಇನ್ನು ಇವಾಗೆಲ್ಲ ಹೊಸ ಪ್ಯಾಕೆಟ್ ಮಾಡಿದ್ದೀನಿ. ನಮ್ಮ ಏರಿಯಾಕ್ಕೆ ಇದಾವೆ. ಇದು ಸೂರ್ಯನಾಮಚೇರಿ ಅಂತ. ಚೆರಿಲೇ ಅದೊಂದು ಸೂರ್ಯನಾಮಚೇರಿ. ಒಂದು 2-3 ಜೊತೆ ಮಾವಿನ ಗಿಡ.
ಇದು ಬೊಬ್ಬುಘೋಷ ಮರಸೆ ಬಂತ ಅಲ್ಲಿ ದೊಡ್ಡ ಗಿಡ ಇದೆ ಇಲ್ಲಿ ಇನ್ನೆರಡು ಗಿಡ ಸಣ್ಣ ಗಿಡ ತಂದು ದೊಡ್ಡ ಗಿಡ ಇಲ್ಲೇ ಬೆಳೆಸಣ ಅಂತ ಬೆಳೆಸ್ತಾ ಇದೀನಿ ಇದು ಲಿಲ್ಲಿ ಪಿಲ್ಲಿ ಇದೇನ್ ಸರ್ ವಿಚಿತ್ರ ಐತೆ ಹೆಸರು ವಾಟರ್ ಆಪಲ್ ಜಾತಿ ಸೇರಿದ್ದು ಹಾ ಸರ್ ಇದೆಲ್ಲ ಹಣ್ಣಿನ ಗಿಡ ಎಲ್ಲಾನ ವಿಚಿತ್ರವಾಗಿ ಕೇಳ್ತದೆ ಯಾಕೆಂದ್ರೆ ನಾವು ಮೊದಲು ನೋಡ್ತಿದ್ದು ಆಪಲ್ ಆರೆಂಜ್ ಮೂಸಂಬಿ ಇವೆಲ್ಲ ನೋಡವು ಈಗ ಹೊಸ ಹೊಸ ತಳಿಗಳು ಬಂದಿದೆ ಜನಗಳಿಗೆ ಇದು ಹೊಸ ಪರಿಚಯನೆ ಈ ತೆರಂಗೋ ಚೆರಿ ಅಂತ ಮಲಯನ್ ಚೆರಿ ಅಂತ ಇದಕ್ಕೆ ಇದು ಹೊಸ ಗಿಡ ತಾ ಮುಂದೆ ಹಾಕಿ ಚೆರಿನೆ ಚೆರಿನೆ ಒಂದು ಮೂರು ನಾಲ್ಕು ಜಾತಿ ಚೆರಿ ಇದೆ ಬ್ರಿಟ್ ಫ್ರೂಟ್ ಅಂತಾರೆ ಇನ್ನೊಂದು ಬೇರ್ ಹಲಸು ಅಂತಾರೆ ವೆರೈಟಿ ಅದು ಇದು ಮೆಣಸಿನಕಾಯಿ ಯಾವ ಮೆಣಸಿನಕಾಯಿ ಫಸ್ಟ್ ನಾವು ಸಣ್ಣ ಹುಡುಗರಿಗೆ ಲವಂಗ ಮೆಣಸು ಅಂದರು ಲವಂಗ ಮೆಣಸು ತುಂಬಾ ಖಾರ ಇದು ಈಗ ಬೇರೆ ಮೆಣಸಿನಕಾಯಿ ಹತ್ತು ಮೆಣಸಿನಕಾಯಿ ಇಷ್ಟು ಖಾರ ಬರುತ್ತೋ ಇದು ಒಂದು ಮೆಣಸಿನಕಾಯಿ ಅಷ್ಟು ಖಾರ ಬರುತ್ತೆ ಇದು ಲಾಂಗಾನ್ ಅಂತ ಇದು ಥೈಲ್ಯಾಂಡು ಮಲೇಷ್ಯಾ ಅಂತ ಹೇಳಿನೇ ಇದು ತುಂಬ ಚೆನ್ನಾಗಿ ಬರ್ತಾ ಇದೆ ಇದು ನೆಕ್ಸ್ಟ್ ಇಯರು ಇದಕ್ಕೂ ಇದು ಫ್ರೂಟ್ ಬಿಡ್ಬೋದು ಅಂದ್ಕೊಂಡಿದ್ದೀನಿ ಇದು ಸ್ವೀಟ್ ಸ್ಯಾಂಟಲ್ ಅಂತಾನೆ ಇದು ಥೈಲ್ಯಾಂಡ್ ಮಲೇಷ್ಯಾ ಅಂತ ಹೇಳಿನೇ ಹೋದಷ್ಟ ಫ್ಲವರಿಂಗ್ ಆಯಿತು ಬಟ್ ಕಚ್ಚಿರಲಿಲ್ಲ ಈ ವರ್ಷ ಫ್ಲವರಿಂಗ್ ಆಗಿದೆ ಈ ವರ್ಷ ಕಚ್ಚಬೋದು ಗಿಡ ತುಂಬ ಗ್ರೋತ್ ಇದೆ ಎಲ್ಲ ವೆರಿಗೇಟೆಡ್ ಎಲ್ಲ ಫಾರಿನ್ ಫ್ರೂಟ್ಸ್ ಎಲ್ಲ ವೆರಿಗೇಟೆಡೆ ಇದು ಅಚ್ಚೆಚ್ಚಾರ್ ಅಂತ ಇದು ಥೈಲ್ಯಾಂಡ್ ವೆರೈಟಿ ಇದು ವೆರಿಗೇಟೆಡ್ ರೆಡ್ ಸಪೋಟ ರೆಡ್ ಸಪೋಟ ಸಪೋಟದಲ್ಲಿ ಕೆಂಪ್ ಕಲರ್ ಬರುತ್ತೆ ಒಳಗಡೆ ಮೇಲೆ ಮಾಮೂಲಿ ಸಪೋಟ ಕಾಣುತ್ತೆ ಒಳಗೆ ಓಪನ್ ಮಾಡಿದಾಗ ರೆಡ್ ಕಾಣುತ್ತೆ ಇಲ್ಲ ಫ್ಲವರಿಂಗ್ ಈಗ ಆಗ್ತಾ ಇದೆ ಈ ವರ್ಷ ಬಿಡ್ಬೋದು ಸರ್ ತೊಗರಿ ಇದು ಮನೆಗೆ ತರಕಾರಿ ಆಗ್ಬೋದು ಬಟ್ ಸಾವಯವ ಕೃಷಿಗೆ ಇದೊಂದು ಅನುಕೂಲ ಇದ್ರ ಬಿದ್ದ ಎಲೆ ಹೂವಿನ ಎಲ್ಲ ಬಿದ್ದಿದ್ದು ಸಾವಯವ ಗೊಬ್ಬರ ಆಗುತ್ತೆ ಮನೆ ತರಕಾರಿ ಆಗುತ್ತೆ ಮತ್ತೆ ನೆರಳು ಆಗುತ್ತೆ ಇದು ವೆರಿಗೇಟೆಡ್ ಎಲ್ಲೋ ಸಪೋಟ ಇದು ಎಲ್ಲೋ ಸಪೋಟ ಎಲ್ಲೋ ಹಣ್ಣು ಓಪನ್ ಮಾಡಿದ್ರೆ ಒಳಗೆಲ್ಲ ಕಾಣುತ್ತೆ ವೆರಿಗೇಟೆಡ್ ಇದು ಅಂಜೂರ ಇದು ಗಿಡ ಅಂಜೂರ ಫ್ರೂಟ್ ಎಲ್ಲ ಬಂದಿದೆ ಫ್ರೂಟ್ ಎಲ್ಲ ಬಂದಿದೆ ಎಲೆ ಎಲೆಗೊಂದು ಕಾಯಿ ಬಿಡುತ್ತೆ ಇದು ಕಣ್ ಪ್ರತಿ ಕಣ್ಗೂ ಒಂದೊಂದು ಎಲೆ ಹಣ್ಣು ಬಿಟ್ಕೊಂಡು ಹೋಗುತ್ತೆ ಅಲ್ಲಿ ಮರದ ಅಂಜೂರ ಇದು ಗಿಡದ ಅಂಜೂರ ಬಟ್ ತುಂಬ ಸ್ವೀಟ್ ಇರುತ್ತೆ ಇದನ್ನ ಡ್ರೈ ಫ್ರೂಟ್ ಆಗಿನ ಹಚ್ಚಿಬಿಟ್ಟು ಇದು ಮಾಡ್ತಾರೆ ಇದು ಮೆಕಡೋರ್ಮಿಯ ಇದು ಸೀತಾಫಲ ಇದು ವೆರಿಗೇಟೆಡ್ ರೆಡ್ ಇದು ರೆಡ್ ಮಾಮೂಲಿ ನಮ್ಮ ಸೀತಾಫಲ ವೈಟ್ ಇರುತ್ತೆ ಇದು ರೆಡ್ ಸೀತಾಫಲ ಇದು ವೆರಿಗೇಟೆಡ್ ನೇರಳೆ ಬಿಳಿ ನೇರಳೆ ಇದು ನಾವು ಮಾಮೂಲಿ ಏನು ಜಾಮೂನ್ ಅಂತ ನೋಡ್ತೀವಿ ಇದು ಫುಲ್ಲು ವೈಟ್ ಇರುತ್ತೆ ನಮ್ಮ ವೈಟ್ ಶರ್ಟ್ ಆ ಥರ ಇರುತ್ತೆ ಅದೇ ಥರ ಇರುತ್ತೆ ನೇರಳೆ ಹಣ್ಣಲ್ಲೇ ನೀಲಿ ಕಲರ್ ಇರುತ್ತದೆ ಬಿಳಿ ಕಲರ್ ಫುಲ್ಲು ವೈಟ್ ಇರುತ್ತೆ ತುಂಬ ಟೇಸ್ಟ್ ಇರುತ್ತೆ ಈಗ ಫ್ಲವರಿಂಗ್ ಆಗಿದೆ ಈ ವರ್ಷ ಹಣ್ಣು ಬಿಡ್ಬೋದು ವೈಟ್ ಆಟಾಗೆ ಕಾಣ್ತಾ ಸರ್ ಹಾಂ ಇಲ್ಲ ಈಗ ಇನ್ನು ಕಾಯಿ ಅಳ್ತಾ ಇದ್ದೀನಿ ನಾನು ಫ್ಲವರಿಂಗ್ ಸೈಜು ಫಸ್ಟ್ ಇಯರು ಸ್ವಲ್ಪ ಸಣ್ಣ ಬರುತ್ತೆ ಗಿಡ ಡೆವಲಪ್ಮೆಂಟ್ ಆದಮೇಲೆ ಈ ಸೈಜ್ವರೆಗೂ ಬರುತ್ತೆ ಇದೆಲ್ಲ ತೊಗರಿ ಹಾಕೊಂಡಿದ್ದೀನಿ ಹಾಂ ತೊಗರಿ ಇದು ಕಿತ್ತಲೆ ಹಣ್ಣಿನ ಗಿಡ ಇನ್ನು ಈ ವರ್ಷ ಹಾಕಿದ್ದೀನಿ ಇದು ಇದು ವೆರಿಗೇಟೆಡ್ ನೇರಳೆನೆ ಇದು ನೇರಳೆ ಅಂದರೆ ಎಲೆ ಯಾವ ಥರ ಇದೆ ಅದೇ ಥರ ಹೈಬ್ರಿಡ್ ಇದು ಸ್ಟ್ರಾಬೆರಿ ಗಾವಾ ಅಂದರೆ ಗೋವಾದಲ್ಲೇ ಗಾವಾದಲ್ಲೇ ಇದೊಂದು ವೆರೈಟಿ ಇದು ಚಿಕ್ಕ ಸೈಜ್ ಇರುತ್ತೆ ಸ್ವಲ್ಪ ಹುಳಿ ಇರುತ್ತೆ ಇದು ಫ್ರೂಟಿಂಗ್ ಎಲ್ಲ ಬಂದಿದೆ ಎಲ್ಲ ಬಂದಿದೆ ಇನ್ನೊಂದು ಎರಡು ತಿಂಗಳು ಮೂರು ತಿಂಗಳಲ್ಲಿ ಹಣ್ಣಾಗುತ್ತೆ ಇದು ಆಲ್ ಸ್ಪೈಸ್ ಅಂತ ಮಸಾಲೆ ಎಲೆ ನಾವು ಪಲಾವು ಬಿರಿಯಾನಿ ಇದೆಲ್ಲನ ಇಸಿಗೆ ನೋಡಿ ಸ್ಮೆಲ್ ಯಾರದು ಏನು ಸಾಂಬಾರು ಪದಾರ್ಥ ಎಲ್ಲ ನಾವು ಏನು ಹಾಕ್ತೀವಿ ಈ ಎಲೆಗಳು ಹಾಕಿರೋ ಇದೆಲ್ಲ ಹಾಕಿರೋ ಸಾಕು ತುಂಬ ಗಮ ತುಂಬ ತುಂಬ ಸ್ಮೆಲ್ ಇರುತ್ತೆ ಪಲಾವು ಎಲ್ಲ ನಾವೆಲ್ಲ ಚಕ್ಕೆ ಲವಂಗ ಏನು ಹಾಕ್ತೀವಿ ಏನು ಸ್ಮೆಲ್ ಬರುತ್ತೋ ಆಲ್ ಸ್ಪೈಸ್ ಅಂತ ಅದಕ್ಕೆ ಖಾರ ಕೂಡ ಇದೆ ಸರ್ ಹಾಂ ಹೌದು ಇದು ಪೀನಟ್ ಬಟರ್ ಅಂತನಾ ಇದು ಕಾಯಿ ಬೀಜದ ಸಮೇತನ ತಿನ್ಬೋದು ತುಂಬ ಚೆನ್ನಾಗಿರುತ್ತೆ ಫುಲ್ ಕೆಂಪು ಬರುತ್ತೆ ಹಣ್ಣು ತಿಂದ್ರೂ ಚೆನ್ನಾಗಿರುತ್ತೆ ಈ ಎಳೆ ಕಾಯಿ ತಿಂದ್ರೂ ಚೆನ್ನಾಗಿರುತ್ತೆ ಏನು ವೇಸ್ಟೇಜ್ ಬರಲ್ಲ
ಅಲ್ಲಿ ಹೇಳಿ ಸೂರ್ಯನಂಚರಿ ಹೇಳಿದ್ವಲ್ಲ ಇದು ಇದು ಸೂರ್ಯನಂಚರಿ ಇದು ಮುಂಚೆನೇ ಹಾಕಿರೋದು ಇದು ಪೀಚ್ ಅಂತ ಇದು ಫ್ರೂಟಿಂಗ್ ಆಗಿತ್ತು ಅಲ್ಲ ಫ್ಲವರಿಂಗ್ ಅಲ್ಲ ಆಗಿತ್ತು ಇದು ಫಾರಿನ್ ಫ್ರೂಟ್ ಇದು ಎಲ್ಲ ಫಾರಿನ್ ಫ್ರೂಟ್ ತುಂಬಾ ಚೆನ್ನಾಗಿರುತ್ತೆ ಇದು ಟೇಸ್ಟ್ ಇಲ್ಲಿ ನನ್ನಲ್ಲಿ 4-5 ಜಾತಿ ಗಾವಾ ಇದೆ ಇದು ಕೆಜಿ ಪೇರ್ಲೆ ತುಂಬಾ ದಪ್ಪ ಇರುತ್ತೆ 3/4 ಕೆಜಿ 1 ಕೆಜಿ ಬರುತ್ತೆ ಲಾಸ್ಟ್ ಇಯರ್ ತುಂಬಾ ಹಣ್ಣು ಬಿಟ್ಟಿತ್ತು ಈ ಮನ್ನೆಲ್ಲ ಕಟಿಂಗ್ಸ್ ಆಗಿದೆ ಈಗೆಲ್ಲ ಪ್ರೂನಿಂಗ್ ಮಾಡಿದಿನಿ ಈಗೆಲ್ಲ ವಸ್ತಾಗಲ್ಲ ಪೀಚ್ ಹೊಡಿತಾ ಇದೆ ಫುಲ್ ಬೀಟ್ರೂಟ್ ಕಲರ್ ಇರುತ್ತೆ ಹಣ್ಣು ಕಟ್ ಮಾಡಿದ್ರೆ ಮೇಲೆ ಬೀಟ್ರೂಟ್ ಯಾತರ ಇರುತ್ತೆ ಅದೇ ಕಟ್ ಮಾಡಿದ ಒಳಗೆ ಬೀಟ್ರೂಟ್ ಯಾತರ ಅದೇ ಇರುತ್ತೆ ತುಂಬಾ ಟೇಸ್ಟ್ ಇರುತ್ತೆ ಮತ್ತೆ ಗಟ್ಟಿ ಇರುತ್ತೆ ಸ್ಮೂತ್ ಇರುತ್ತೆ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ ಇದು ಸಿಲ್ವರ್ ಬೆರಿ ಕನ್ನಡದಲ್ಲಿ ಅಲಗೆ ಹಣ್ಣು ಅಂತಾರೆ ಉಲ್ಟಾ ನೋಡಿದ್ರೆ ಸಿಲ್ವರ್ ಬೆರಿ ಏನ್ಕಂತಾನೆ ಉಲ್ಟಾ ನೋಡಿದ್ರೆ ಫುಲ್ ಸಿಲ್ವರ್ ಕಲರ್ ಇದೆ ಎಲ್ಲೆಲ್ಲ ವಿಚಿತ್ರ ಅಲ್ಲ ಸರ್ ಮೇಲ್ಗಡೆ ಹಸಿರಿದೆ ಹಿಂದ್ಗಡೆ ಬೆಳ್ಳಿ ಕಲರ್ ಬೆಳ್ಳಿ ಕಲರ್ ಅದಕ್ಕೆ ಸಿಲ್ವರ್ ಬೆರಿ ಇದು ಅಲಹಾಬಾದ್ ಸಫೇದ್ ಅಂತ ಏನಂತೀವಿ ಇದು ಮೊದಲು ಮೈಸೂರು ಸೀಬೆ ಅನ್ನೋರು ಇದು ತುಂಬಾ ಟೇಸ್ಟ್ ಚೆನ್ನಾಗಿರುತ್ತೆ ಗ್ರೌತ್ ಇನ್ನ ದಪ್ಪ ಬರುತ್ತೆ ಅಲಹಾಬಾದ್ ಸಫೇದ್ ಇದು ಅರ್ಕ ಕಿರಣ್ ಅಂತ ನಮ್ಮ ಹೆಸರುಘಟ್ಟ ತಳಿ ಇದು ಒಳಗಡೆ ಪಿಂಕ್ ಬರುತ್ತೆ ತುಂಬಾ ಟೇಸ್ಟ್ ಸೈಜ್ ತುಂಬಾ ಬರುತ್ತೆ ಅದೇನಾಗುತ್ತೆ ನಾವು ಗಿಡಕ್ಕೆ ಕಾಯಿಗಳು ಜಾಸ್ತಿ ಬಿಡಬಾರ್ದು ಇಷ್ಟು ಕಾಯಿ ಒಂದು ಗುತ್ತಿಗೆ ಒಂದೊಂದು ಕಾಯಿ ಒಂದೊಂದು ಎಲೆಗೆ ಒಂದೊಂದು 2-3 ಕಾಯಿ ಬಿಟ್ಕೊಂಡು ಹೋದ್ರೆ ತುಂಬ ಸೈಜ್ ಅರ್ಧ ಕೆಜಿವರೆಗೂ ಬರುತ್ತೆ ಅತಿ ಹೆಚ್ಚು ಹಣ್ಣು ಏನಂತ ತಿಂದಿದ್ದೀನಿ ಅಂದರೆ ಈ ಅರ್ಕ ಕಿರಣಲೆ ಕಲರ್ ಇದೆ ಹಾಕಿದ 3 ತಿಂಗಳಿಂದ ಹಣ್ಣು ಕಂಟಿನ್ಯೂಸ್ ಒಂದು ದಿನ ತಪ್ಪಿಲ್ಲ ಸರ್ ಈ ಒಂದು ವರ್ಷ 6 ತಿಂಗಳಾಗಿದೆ ಹಾಕಿ ವರ್ಷ 3 ತಿಂಗಳಿಂದ ಒಂದು ದಿನ ಹಣ್ಣು ತಪ್ಪೇ ಇಲ್ಲ ಅದ್ರಲ್ಲಿ ಸ್ಟಾಪೇ ಆಗಿಲ್ಲ ಇದು ಸೀಬೆ ಜಾತಿ ಚೈನೀಸ್ ಗಾವ ಅಂತ ಚೈನೀಸ್ ಗಾವ ಅಲ್ಲಿ ನಾನು ಏರ್ ಲೇಯರ್ ಮಾಡಿ ಗಿಡ ಹಾಕಿ ತೋರಿಸಿದ್ದೆ ಇದೇ ಗಿಡದಲ್ಲಿ ಏರ್ ಲೇಯರ್ ಮಾಡಿದ್ದೀನಿ ಇದು ದಪ್ಪ ಬರಲ್ಲ ಇದೇ ದಪ್ಪ ಇದಕ್ಕಿಂತ ಸ್ವಲ್ಪ ದಪ್ಪ ಬರುತ್ತೆ ಒಳಗಡೆ ಪಿಂಕ್ ಇರುತ್ತೆ ತುಂಬ ಟೇಸ್ಟ್ ಇರುತ್ತೆ ಎಲೆ ನೋಡಿದ್ರೆ ಏನಪ್ಪ ಇದು ಪದೇ ಇದ್ದಂಗೆ ಇದೆ ಕಾಣುತ್ತೆ ಹೌದು ಸರ್ ಇದು ಚೆಲ್ಲಿದೆ ಇನ್ನೊಂದು ಸ್ವೀಟ್ ಅಕ್ರೋಲ ಚೆರಿ ಅಂತ ಎಲ್ಲದರಲ್ಲೂ ಉಳಿ ಬರುತ್ತೆ ಈ ಸ್ವೀಟ್ ಬರುತ್ತೆ ಇದು ಮೂಸಂಬಿ ಇದು 1.5 ವರ್ಷ ಆಗಿದೆ ಆಗಿ ಲಾಸ್ಟ್ ಇಯರ್ ಓ ಪಿಚ್ ಆಗಿದೆ ಈ ವರ್ಷ ಕಾಯಿ ಬಿಡ್ಬೋದು ಅಂತ ಗಿಡ ಗ್ರೋತ್ ಚೆನ್ನಾಗಿ ಬಂದಿದೆ ಇದು ಸ್ವೀಟು ಸ್ವಲ್ಪ ಅದು ಉಳಿ ಬರುತ್ತೆ ಮೂಸಂಬಿಲಿ ಜೊತೆಗೆ ಅವರೇ ಹಾಕಿದ್ದೀನಿ ಮನೆಗೆ ತರಕಾರಿಗೂ ಆಗಬೇಕು ಕಾಳಿಗೂ ಆಗಬೇಕು ಮತ್ತು ಸೊಪ್ಪಾಗುತ್ತೆ ಮತ್ತು ಸಾವಯವ ಕೃಷಿಗೆ ಅವರೇ ಇರೋದ್ರಿಂದ ಒಳ್ಳೆ ಸಾವಯವ ಕೃಷಿಗೂ ಇರುತ್ತೆ ಒಳ್ಳೆ ಮತ್ತು ಕಳೆ ಹುಟ್ಟೋದಿಲ್ಲ ಕಳೆ ಕಂಟ್ರೋಲ್ ಮಾಡುತ್ತೆ ನಮ್ಮಲ್ಲಿ ಸೀಗೆ ಸೊಪ್ಪು ಅಂತಾರೆ ಸೀಗೆಯಲ್ಲಿ ತಲೆಗೆ ಹಾಕೋ ಸೀಗೆ ಬರುತ್ತೆ ಇದು ತಿನ್ನೋ ಸೀಗೆ ಇದು ಸಾರು ಸಾರು ಮಾಡಿ ತುಂಬ ಬಸ್ಸಾರು ಮಾಡ್ತಾರೆ ಸಖತ್ತು ಟೇಸ್ಟ್ ಇರುತ್ತೆ ಅಂದರೆ ಇದು ಎಲೆ ಹಾಕೋಂಗಿಲ್ಲ ಕುಡಿ ಮಾತ್ರ ಹಾಕ್ಬೇಕು ಈ ಥರ ಕುಡಿ ಕುಡಿ ಎಳೆ ಹಾಂ ಈ ಕುಡಿ ಮಾತ್ರ ಈ ಎಲೆ ವೇಸ್ಟ್ ಇದು ಏನು ಕುಡಿ ಹೊಡಿಯುತ್ತೆ ಕುಡಿ ಮಾತ್ರ ಹಾಕ್ಬೋದು ಒಂಥರ ಹುಣಸೆ ಚಿಗುರು ಏನು ಆ ಥರ ಬಳಸ್ಬೋದು ತುಂಬ ಟೇಸ್ಟ್ ಸರ್ ಸಖತ್ತು ಟೇಸ್ಟ್ ಇರುತ್ತೆ ಸ್ಮೆಲ್ಲು ತುಂಬ ಚೆನ್ನಾಗಿದೆ ಸ್ಮೆಲ್ಲು ಚೆನ್ನಾಗಿರುತ್ತೆ ಇದು ಅವಾಗಿತ್ತು ಅವಾಗಲೇ ಮಾಡಬೇಕು ಜಾಸ್ತಿ ದಿನ ಅದನ್ನ ಸ್ಟೋರ್ ಮಾಡೋಂಗಿಲ್ಲ ಇದೇನು ಸರ್ ಒಂಥರ ಕಮಾಂತರ ಮಾಡಿಬಿಟ್ಟಿದ್ರಿ ಕಮಾನ ಇದು ನಾಟಿ ಬೆಂಡೆ ಗಿಡ ನಾಟಿ ಬೆಂಡೆ ಗಿಡ ಮೇಲೆ ಕಟ್ ಮಾಡಿದ್ರೆ ಏನಾಗುತ್ತೆ ಅಂದರೆ ಗಿಡ ಹೋಗಿಬಿಡುತ್ತೆ ಹಂಗಾಗಿ ಏನು ಮಾಡಿದ್ರೆ ಬೆಂಡ್ ಮಾಡ್ಕೊಂಡ್ರೆ ಈಗ ಎಲ್ಲ ಕಣ್ಣಲ್ಲೂ ಚಿಗುರು ಹೊಡಿತಾ ಇರ್ತದೆ ಇದು ಲೈಫ್ ಜಾಸ್ತಿ ಆಗುತ್ತೆ ಇದು ಎಷ್ಟು ದಿನ ಆಗಿದೆ ಸರ್ ಇದೇ ಒಂದು 6 ತಿಂಗಳಾಗಿದೆ ಇನ್ನೂ ವರ್ಷ ಆದರೂ ಏನು ಹೋಗೋದಿಲ್ಲ ಇಲ್ಲಿವರೆಗೆ ಎಷ್ಟು ಕೆಜಿ ತಿಂದ ಸರ್ ಲಾಸ್ಟ್ ಇಯರ್ ಒಂದೊಂದು ಗಿಡದಲ್ಲಿ 2 ಕೆಜಿ 3 ಕೆಜಿ ಒಂದೊಂದು ಗಿಡಕ್ಕೆ ಕಾಯಿ ಬಿಡೋದು ಒಂದೇ ಅಟ್ ಎ ಟೈಮ್ ಒಂದ್ಸಲ ಕಿತ್ತಾಗಲೇ ಅಷ್ಟು ಕಾಯಿ ಬಿಡೋದು ಈ ಸಲ ಗ್ರೌತ್ ಕಮ್ಮಿ ಆಯಿತು ಮಳೆ ಜಾಸ್ತಿ ಆಯಿತು ಮತ್ತು ಹಾಕಿದ ಜಾಗದಲ್ಲಿ ಹಾಕಿರೋದ್ರಿಂದ ಒಂದು ಸ್ವಲ್ಪ ಈ ಸಲ ಬೆಳವಣಿಗೆ ಕಮ್ಮಿ ಇದೆ ಬಿಳಿ ಬೆಂಡೆ ಮಾಮೂಲಿ ನಮ್ಮ ಇದರದ್ದು ನಾಟಿ ಅಂದರೆ ಇದೆ ಬಿಳೆ ಬೆಂಡೆ ಮತ್ತು ಈಗ 2 ದಿನಕ್ಕೆ 3 ದಿನಕ್ಕೆ ಮಾಮೂಲಿ ನಮ್ಮ ಬೇರೆ ಹಸಿರು ಬೆಂಡೆ ಏನಾಗುತ್ತೆ ಗಟ್ಟಿ ಬಂದುಬಿಡುತ್ತೆ ಇದೊಂದು ವಾರ ಆದರೂ ಆಗಲ್ಲ ಬಲ್ತೈತಿ ಅಂತ ಈಗ ನಮ್ಮ ಬೆಂಡೆಕಾಯಿ ಮುರಿತೀನಿ ಕಟ್ಟಾಗುತ್ತೆ ಇದು ಕಟ್ಟಾಗಲಿಲ್ಲ ಅಂತ ಹಚ್ಚಾಕಿರೋ ಸಾರು ಮರ ಫುಲ್ ಕರ್ಗೋಗುತ್ತೆ ಇಲ್ಲಿ ಹಣ್ಣು ಕೃಷಿ ಮತ್ತು ತರಕಾರಿ ಬೆಳೆಯೋಕ್ಕೆ ಬೆಡ್ ಮಾಡ್ಕೊಂಡಿದ್ದೀನಿ ಇದರಲ್ಲಿ ಬೆಡ್ಡಲ್ಲಿ ತರಕಾರಿ ಬೆಳ್ಕೊತೀನಿ ಈ ಮಳೆ ಜಾಸ್ತಿ ಆಗಿರೋದ್ರಿಂದ ತರಕಾರಿ ಈ ವರ್ಷ ಕಡಿಮೆ ಮಾಡಿದ್ದೀನಿ ಲಾಸ್ಟ್ ಇಯರ್ ತುಂಬ ತರಕಾರಿ ಇತ್ತು ಇದು ಎಗ್ ಫ್ರೂಟ್ ಅಂತ ಮೊಟ್ಟೆ ಹಣ್ಣು ಅಂತಾರೆ ಹಣ್ಣು ಸೇಮ್ ಮೊಟ್ಟೆ ಆಗಿರುತ್ತೋ ಅದರದೇ ಆದ ಕುಯ್ದ ಮೊಟ್ಟೆ ಆಕಾರದಲ್ಲಿರುತ್ತೆ ಒಳಗೆ ಕುಯ್ದಾಗ ಎಲ್ಲ ಹೆಂಗೆ ಮೊಟ್ಟೆಯಲ್ಲಿರುತ್ತೋ ಆ ಥರ ಇರುತ್ತೆ ತುಂಬ ಚೆನ್ನಾಗಿರುತ್ತೆ ಹಣ್ಣು ಇದು ಬದನೆ ಗಿಡ ನಾಟಿ ನಮ್ಮ ಲೋಕಲ್ ಬದನೆ ಇದು ಲೆಮನ್ ಗ್ರಾಸ್ ಅಂತ
ಇದು ನಮ್ಮ ಟೀಗ್ ಹಾಕೊಂಡ್ರೆ ಮಾಮೂಲಿ ತುಂಬಾ ಮಸಾಲೆ ಟೀ ಫ್ಲೇವರ್ ಬರುತ್ತೆ ಇದರಲ್ಲಿ ಫ್ಲೇವರ್ ಬರುತ್ತೆ ಮನೆಗೆ ವಿಳಾದೆಲೆ ಹಾಕೊಂಡಿದ್ದೀವಿ ನುಗ್ಗೆ ಆಪಲ್ ಗಿಡ ನಮ್ಮ ಸೇಬಿನ ಗಿಡ ನಮ್ಮ ಕರ್ನಾಟಕದಲ್ಲಿ ಸೇಬು ಬೆಳೆಯಕಾಗಲ್ಲ ಅಂದ್ರೆ ಬಹಳ ಕಷ್ಟ ಕಷ್ಟ ಅಂದ್ರೆ ನಂದ್ರಲ್ಲಿ ಕಡೆ ಒಳ್ಳೆ ಒಂದು ತರ ಆಗಿಬಿಟ್ಟಿದೆ ಒಂದು ವರ್ಷ ಎರಡು ತಿಂಗಳಿಗೆ ಹಣ್ಣು ಬಿಟ್ಟಿತ್ತು ತುಂಬಾ ಹಣ್ಣು ಇತ್ತು ಒಂದೊಂದು ಗಿಡ 20 25 ಹಣ್ಣು ಬಿಟ್ಟಿತ್ತು ಈಗೆಲ್ಲ ಫ್ಲವರಿಂಗ್ ಆಗಿದೆ ಫ್ಲವರಿಂಗ್ ಬಂದಿದೆ ಹಾ ಫ್ಲವರಿಂಗ್ ಇದೆ ಈಗಲೂ ಅಲ್ಲಿ ಇನ್ನೇ ಹೇಳಿದ ಹಣ್ಣು ಇದೆ ನೋಡಿ ಈ ಗಿಡದಲ್ಲಿ ತುಂಬಾ ಕಾಯಿ ಆಲೆ ಬಿಟ್ಟಿದೆ ಹಾ ಕಾಯಿ ಬಿಡ್ತಾ ಇದೆ ಹಾ ಇರೊಂದು 15 20 ಹಣ್ಣು ಇದೆ ನೋಡಬಹುದು ರೈತ ಬಂದವರೆ ಸಾಮಾನ್ಯವಾಗಿ ಕರ್ನಾಟಕದಲ್ಲಿ ಸೇಬಣ್ಣು ಆಗಲ್ಲ ಅಂತ ಸುಮಾರು ಜನ ಹೇಳ್ತಿರ್ತಾರೆ ಆ ಸಾರ ಅವರು ಅದನ್ನು ತೋರಿಸಿದ್ದಾರೆ ನೋಡಬಹುದು ಅಣ್ಣೆ ಯಾವ ರೀತಿ ಬಿಟ್ಟಿದೆ ಇದು ದ್ರಾಕ್ಷಿ ಗಿಡ ಮನೆಗೆ ಅಂತ ಹೇಳಿ ನಮ್ಮ ಚಿಕ್ಕಪಳ್ಳಪುರ ದ್ರಾಕ್ಷಿ ಆಪಲ್ ಅಲ್ಲಿ ಇದು ಫ್ಲವರಿಂಗ್ ಆಗಿದೆ ಈಗ ಎಲ್ಲ ಕಣ್ಣು ಕಣ್ಣುಗಳು ಅಲ್ಲಿ 15 20 ಹಣ್ಣು ಬಿಟ್ಟಿತ್ತಿರಲ್ಲಿ ಸೈಜ್ ಕಮ್ಮಿ ಗಾತ್ರ ಗಿಡ ಇನ್ನ ಗ್ರೋತ್ ಆದಂಗೆ ಕಾಯಿ ಸೈಜು ಜಾಸ್ತಿ ಆಗುತ್ತೆ ದ್ರಾಕ್ಷಿನ ಬಿಟ್ಟಿದೆ ಹಾಂ ದ್ರಾಕ್ಷಿನ ಬಿಟ್ಟಿದೆ ಮಳೆ ಜಾಸ್ತಿ ಆಗಿ ಸಲ ಇನ್ನ ಕ್ರಾಪ್ಸ್ ಇನ್ನ ಚೆನ್ನಾಗಿ ಬರಬೇಕಾಯ್ತು ಕ್ರಾಪ್ ಸ್ಟಾರ್ಟ್ ಆಗಿದೆ ಮಳೆ ಜಾಸ್ತಿ ಆಗಿ ಎಲ್ಲೆಲ್ಲ ಉದುರೋಗಿದೆ ತುಂಬ ಚೆನ್ನಾಗಿದೆ ಇದು ಮೆಣಸು ಕಾಳು ಮೆಣಸು ಮತ್ತೆ ಇದು ಏಲಕ್ಕಿ ಇದು 1000 ಏಲಕ್ಕಿ ಅಲ್ಲೇ ತೋಟದಲ್ಲಿ ಹಾಕಿದ್ದೀನಿ ಇದು ಹೆಚ್ಚಾರ ಗಿಡ ಹೋಗ್ ಹೋದ್ರೆ ಇರಲಿ ಅಂತ ಹೇಳಿ ತಮ್ಮಂದಿಲ್ಲಿ ಇಟ್ಕೊಂಡಿದ್ದೀನಿ 1000 ಏಲಕ್ಕಿ 1000 ಮೆಣಸು ಇಕ್ಕಿದ್ದೀನಿ ಬಾಸುಮತಿ ಗಿಡ ವಿಶೇಷ ಮಾಮೂಲಿ ನಮ್ಮ ಅಕ್ಕಿ ಜೊತೆಗೆ ಈ ಎಲೆ ಹಾಕೊಂಡು ಮಾಡಿದ್ರೆ ಬಾಸುಮತಿ ಅಕ್ಕಿ ಸ್ಮೆಲ್ ಏನ್ ಬರುತ್ತೆ ಆ ಫ್ಲೇವರು ಮಾಮೂಲಿ ಅನ್ನದಲ್ಲೇ ಬರುತ್ತೆ ಫ್ರೂಟಿಂಗ್ ಅಲ್ಲ ಕಲರ್ ಬರ್ತಾ ಇದೆ ರೆಡ್ ಕಲರು ಈಗೊಂದು 2-3 ತಿಂಗಳಲ್ಲಿ ಅಲೆ ಹಣ್ಣು ಬಿಟ್ಟಿತ್ತು ಆವಾಗ ಸೈಜ್ ಕಮ್ಮಿ ಇತ್ತು ಈಗ ಸೈಜ್ ಜಾಸ್ತಿ ದಪ್ಪ ಆಗಿದೆ ಅಲೆ ಹಾಗೂ ಈಗ 1-2 ಆಗಿದೆ ನಮ್ಮ ಪ್ರಕಾರ 2-3 ವರ್ಷ ಕಳೆದ್ಮೇಲೆ ಹಣ್ಣು ಗಿಡದ ಗಾತ್ರ ಆದಂಗೆ ಹಣ್ಣು ಗಾತ್ರ ಆಗುತ್ತೆ ಇದು ಸ್ಟಾರ್ ಫ್ರೂಟ್ ಅಂತ ಇದರಲ್ಲಿ ಎರಡು ಗಿಡ ಇದೆ ಇದು ಸ್ವೀಟು ನಕ್ಷತ್ರ ಹಣ್ಣು ಅಲ್ಲಿ ಅದು ಹುಳಿ ಇದೆ ಇದು ಸಿ ಹಣ್ಣು ಸಿ ಹಣ್ಣು ಅದು ಹುಳಿ ಹಣ್ಣು ಒಂದು ಎಲೆಗೆ 10 ಕಾಯಿ ಬಿಟ್ಟಿತ್ತು ಗಿಡ ಫುಲ್ಲು ಜಗ್ಗಿಬಿಟ್ಟಿತ್ತು ಈಗ ಮೊನ್ನೆ ಒಂದು ತಿಂಗಳಲ್ಲಿ ಖಾಲಿ ಆಗಿದೆ ಇದರಲ್ಲಿ ಇದನ್ನ ಇದೆ ತುಂಬ ಗಾತ್ರ ಇದೆ ತುಂಬ ಹುಳಿ ಇದೆ ತುಂಬ ಸೈಜ್ ಇದೆ ನೋಡ್ಬೋದು ರೈತ ಬಂದವರೇ ಸ್ಟಾರ್ ಫುಡ್ ಯಾವ ರೀತಿ ಇದೆ ನಕ್ಷತ್ರ ಹಣ್ಣು ಸೇಮ್ ನಕ್ಷತ್ರ ತರನೇ ಇದೆ ಇದು ಕುಯ್ದ್ರೆ ನಕ್ಷತ್ರ ಕಾಣುತ್ತೆ ಹಣ್ಣು ಕುಯ್ದಾಗ ಫುಲ್ಲು ರೌಂಡು ಏನು ಸ್ಟಾರ್ ಇರುತ್ತೆ ಆ ಸ್ಟಾರ್ ಕಾಣುತ್ತೆ ಇದು ಎಗ್ ಫ್ರೂಟೇನೆ ಅಲ್ಲೇನು ಹೇಳಿದ್ರೆ ಪರಿಚಯ ಮಾಡಿಲ್ಲ ಅದೇ ಎಗ್ ಫ್ರೂಟ್ ಮೊಟ್ಟೆ ಶೇಪಲ್ಲಿ ಇರುತ್ತೆ ಇದು ಸ್ನೇಕ್ ಫ್ರೂಟ್ ಅಂತ ವಿಚಿತ್ರ ಇದೆ ಗಿಡ ಹಣ್ಣು ಮೇಲ್ಗಡೆ ನೋಡಿದ್ರೆ ಅವಿನ ಚರ್ಮ ಹೆಂಗಿರುತ್ತೋ ಆ ಥರ ಇರುತ್ತೆ ಹಾಂ ಹಣ್ಣು ಮೋಸ್ಟ್ಲಿ ನೆಕ್ಸ್ಟ್ ಇಯರ್ ಬಿಡ್ಬೋದು ಅಂದ್ಕೊಂಡಿದ್ವಿ ಹಾಂ ತುಂಬ ಇದ್ರ ತುಂಬ ಮುಳ್ಳಿರುತ್ತೆ ಹ್ಞೂ ತುಂಬ ಮುಳ್ಳಿದೆ ವೆರಿಗೇಟೆಡ್ ವಾಟರ್ ಆಪಲ್ ಕೂಡ ವೆರಿಗೇಟೆಡ್ ರೆಡ್ ಬರುತ್ತೆ ಒಂದು ಸ್ವಲ್ಪ ವೈಟ್ ಗ್ರೀನ್ ಮಿಕ್ಸ್ ಬರುತ್ತೆ ಇದು ರೆಡ್ ಒಂದು ಈ ರೆಡ್ ಬರುತ್ತೆ ಇದು ಬಬ್ಬುಘೋಷ ಮರಸೇಬ್ ಅಲ್ಲಿ ಗಿಡ ತೋರಿಸ್ತೆ ಇದು ಲಾಸ್ಟ್ ಇಯರ್ ಹಾಕಿರೋದು ಇದು ಮರಸೇಬ್ ಅಂದರೆ ಫುಲ್ ಹೈಟ್ ಬರುತ್ತೆ ಮರದ ಥರ ಆಗುತ್ತೆ ಅಂತಾರೆ ಇದೇ ಮರ ಥರ ಕಾಣಿಸ್ತಾ ಇಲ್ಲ ಈ ಗಿಡದ ಥರ ಇದೆ ನೆಕ್ಸ್ಟ್ ಇಯರ್ ಕ್ರಾಪು ಸ್ಟಾರ್ಟ್ ಆಗ್ಬೋದು ಅಂದ್ಕೊಂಡಿದ್ದೀನಿ ಇದು ವಾಟರ್ ಆಪಲ್ಲೇ ಇದು ಮನಿಲಾ ಟೆನ್ನಿಸ್ ಚೆರಿ ಅಂತನಾ ಇದು ತುಂಬ ಟೇಸ್ಟ್ ಇರುತ್ತೆ ಕಾಯಿ ಸೈಜ್ ದಪ್ಪ ಬರುತ್ತೆ ಒಂದು ಲಾಸ್ಟ್ ಟೈಮ್ ಒಂದು ಕಾಯಿ ಬಿಟ್ಟಿತ್ತು ಈಗೆಲ್ಲ ಫ್ಲವರಿಂಗ್ ಆಗ್ತಾ ಇದೆ ಇದು ಅನಾನಸ್ ಗಿಡ ಪೈನಾಪಲ್ ಈ ಪೈನಾ ತುಂಬ ಚೆನ್ನಾಗಿ ಚೆನ್ನಾಗಿ ಬಂದಿದೆ ಇದು ನಮ್ಮ ಮನೇಲಿ ಹಣ್ಣು ತಂದಿದ್ದು ಮೇಲೆ ಏನಾದ್ರು ಇರುತ್ತೋ ಅದನ್ನೇ ಅದನ್ನೇ ಡೆವಲಪ್ ಮಾಡಿದ್ದೀವಿ ಮೋಸ್ಟ್ಲಿ ಇನ್ನೊಂದು 6 ತಿಂಗಳಲ್ಲಿ ಅದು ಫ್ರೂಟಿಂಗ್ ಸ್ಟಾರ್ಟ್ ಆಗ್ಬೋದು ಅನಿಸ್ತಾ ಇದೆ ಡೆವಲಪ್ಮೆಂಟ್ ಚೆನ್ನಾಗಿದೆ ಅಂದರೆ ಎಲ್ಲ ರೈತರು ನಾವೇನು ಹಣ್ಣು ತರ್ತೀವಿ ಅದನ್ನು ಯುಟಿಲೈಸ್ ಮಾಡ್ಕೊಂಡು ಮನೆ ಹಾಕೊಂಡ್ರೆ ಯೂಸ್ ಮಾಡ್ಕೊಂಡು ನಾವು ಅದಕ್ಕೆ ಏನು ಮಾಡಿಲ್ಲ ಬೆಡ್ ಮಾಡಿಬಿಟ್ಟು ಹಾಕಿದೆ ತುಂಬ ಬೆಳವಣಿಗೆ ಚೆನ್ನಾಗಿದೆ ನೋಡಿದ್ರಲ್ಲ ರೈತ ಬಾಂಧವರೇ ನಮ್ಮ ವಕೀಲರಾದಂಥ ನರಸಿಂಹರಾಜ ಸರ್ ಅವರು ಎಷ್ಟೆಲ್ಲ ಹಣ್ಣಿನ ಗಿಡಗಳನ್ನು ಅತಿ ಕಡಿಮೆ ಜಾಗದಲ್ಲೂ ಕೂಡ ಡೆವಲಪ್ಮೆಂಟ್ ಮಾಡ್ಕೊಂಡಿದ್ದಾರೆ ಇವ್ರ ತೋಟದಲ್ಲಿ ಇನ್ನೆಷ್ಟು ಇರಬೇಕು ನನಗೆ ಅದೇ ವಿಚಿತ್ರ ಅನಿಸ್ತಾ ಇದೆ ಇವ್ರ ತೋಟಕ್ಕೆ ಹೋಗ್ಬೇಕಂದ್ರೆ ಒತ್ತಾಗಿದೆ ಇನ್ನು ಮತ್ತೊಂದು ಸತಿ ಇವ್ರ ತೋಟದ ವೀಡಿಯೋನೂ ಮಾಡ್ತೀನಿ ಸರ್ ಇಷ್ಟೆಲ್ಲ ಮಾಡ್ಕೊಂಡಿದ್ದೀರಿ ಇದಕ್ಕೆಲ್ಲ ಗೊಬ್ಬರ ಯಾವ ರೀತಿ ಕೊಡ್ತೀರಿ ಕೆಮಿಕಲ್ ಹಾಕ್ತಿರೋ ಆರ್ಗ್ಯಾನಿಕ್ ಮಾಡಿದ್ರು ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಹೇಳಿ ಸರ್ ಸರ್ ಈಗ 1 ವರ್ಷ 6 ತಿಂಗಳಲ್ಲಿ ನಾನು ಫಸ್ಟ್ ಗಿಡ ಹಾಕಬೇಕಾದ್ರೆ ಹೊಂಗೆ ಸೊಪ್ಪು ದನಿಂಗ್ ಗೊಬ್ಬರ
ಇದುವರೆಗೂ ಒಂದು ವರ್ಷ ಆರು ತಿಂಗಳಾಗಿ ಏನು ಗೊಬ್ಬರ ಹಾಕಿ ಇದುವರೆಗೂ ಬೇರೆ ನಮ್ಮ ಗೊಬ್ಬರ ಹಾಕೇ ಇಲ್ಲ, ಸ್ಪ್ರೇ ಮಾಡಿಲ್ಲ, ಏನಿಲ್ಲ, ಜೀವಾಮೃತ ಮಾಡ್ತಾ ಇದ್ದೀನಿ. ಇದುವರೆಗೂ ಜೀವಾಮೃತನೂ ಯೂಸ್ ಮಾಡಿಲ್ಲ. ನೆಕ್ಸ್ಟ್ ಇನ್ನು ಜೀವಾಮೃತ ಗೊಬ್ಬರ, ಹಸಿರೆಲೆ ಗೊಬ್ಬರ ಬಿಟ್ಟರೆ ಬೇರೆ ಏನೂ ಮಾಡಲ್ಲ. ರೈತರಿಗೆ ಹೇಳೋದೇನು ಅಂದರೆ, ದನಿ ಗೊಬ್ಬರ, ಕುರಿ ಗೊಬ್ಬರ ಏನಿದೆ ಮತ್ತು ಹಸಿರೆಲೆ ಗೊಬ್ಬರ ಅದನ್ನು ಯೂಸ್ ಮಾಡ್ಕೊಂಡು ಮಾಡಿ ಆ ಗಿಡನೂ ಆರೋಗ್ಯವಾಗಿರ್ತೈತೆ, ನಾವು ಆರೋಗ್ಯವಾಗಿರ್ತೀವಿ ಅಂತ ಹೇಳ್ತೀವಿ. ತುಂಬ ಧನ್ಯವಾದಗಳು ಸರ್. ಮತ್ತು ಹಣ್ಣಿನ ಕೃಷಿ ಬಗ್ಗೆ ಏನು ಹೇಳ್ತೀನಿ, ನಾನು ಏನು 30-40 ಜೊತೆ ಹಣ್ಣಿನ ಗಿಡ ಏನಕ್ಕೆ ಬೆಳೀತಾ ಇದ್ದೀನಿ ಅಂದರೆ, ನಮ್ಮ ವೇದರ್ಗೆ ಆಗುತ್ತಾ, ಮುಂದೆ ಅದನ್ನು ಡೆವಲಪ್ಮೆಂಟ್ ಮಾಡ್ಬೋದು ನಾವು ಒಂದು ಪ್ರಾಕ್ಟಿಕಲ್ಗೋಸ್ಕರ ಬೆಳೆದಿದ್ದೀನಿ. ಕೆಲವು ರೈತರು ಏನು ಮಾಡ್ತಾರೆ, ಏನೋ ಒಂದು ಯೂಟ್ಯೂಬ್ ಚಾನಲ್ ನೋಡಿ, ಫೇಸ್ಬುಕ್ ನೋಡಿಬಿಟ್ಟು ಅಲ್ಲಿ ಲಾರ್ಜ್ ಸ್ಕೇಲಲ್ಲಿ ಮಾಡ್ತಾರೆ. ಆ ಲಾರ್ಜ್ ಸ್ಕೇಲ್ ಮಾಡಿದ್ರೆ ಅವ್ರು ಮಾರ್ಕೆಟೇ ಗೊತ್ತಿರಲ್ಲ, ಗಿಡದ ಬಗ್ಗೆ ಆ ಅನುಭವನೂ ಇರಲ್ಲ, ನಮ್ಮ ಏರಿಯಾಗೆ ಬರುತ್ತಾ, ಅದರಿಂದ ಏನಾದರೂ ಆದಾಯ ಬರುತ್ತಾ ಅಂತ. ರೈತರ ಬಾಂಧವರಲ್ಲಿ ಹೇಳೋದೇನು ಅಂದರೆ, ಯಾವುದೇ ಮಾಡ್ಕೊಂಡು ಆಮೇಲೆ ಇದು ಮಾಡಿ, ಯಾಕೆಂದರೆ ರೈತ ಒಂದ್ಸಲಿ ಬಂಡವಾಳ ಹಾಕಿ ಹಿಂದಿರುಗಲಿಲ್ಲ ಅಂದರೆ ಅವನು ಜಿಗುಪ್ಸೆ ಬರುತ್ತೆ. ಯಾರು ರೈತರು ಜಿಗುಪ್ಸೆ ಬೇಡ. ಹಾಗಾಗಿ ನಾನು ಎಲ್ಲ 40-50 ಜಾತಿ ಹಣ್ಣಿನ ಗಿಡ ಏನು ಮಾಡಿದ್ದೀನಿ, ನಮ್ಮ ಗಾರ್ಡನ್ನೇ ಮಾಡ್ಕೊಂಡಿದ್ದೀನಿ, ಗಾರ್ಡನ್ ಮಾಡ್ಕೊಂಡಿದ್ದೀನಿ. ಮುಂದೆ ಅದೊಂದು ಪ್ಲಾಂಟ್ ದೊಡ್ಡ ಮಾಡ್ಕೊಬೇಕು ಅಂದರೆ ಇದೇ ಗಿಡದಲ್ಲಿ ಬೇಕಾದ್ರೆ ನಾನು ಕಸಿ ಮಾಡ್ಕೊಂಡು ಗಿಡ ಡೆವಲಪ್ ಮಾಡ್ಕೊಳ್ಬೋದು. ಮನೆಯಲ್ಲಿ ಹಣ್ಣು ಟೇಸ್ಟ್ ನೋಡ್ದಂಗೆ ಆಗುತ್ತೆ, ಮಾರ್ಕೆಟ್ ನೋಡ್ದಂಗೆ ಆಗುತ್ತೆ, ಮತ್ತು ರೈತರಿಗೆ ಮತ್ತು ಮನೆ ಪಕ್ಕ ಗಾರ್ಡನ್ ಇರೋದ್ರಿಂದ ಮನೆಯಲ್ಲಿ ಕುಟುಂಬದವರೆಲ್ಲ ಎಲ್ಲ ನಿಗಾ ಮಾಡ್ತೀವಿ, ತುಂಬ ವಾತಾವರಣ ಚೆನ್ನಾಗಿರುತ್ತೆ. ತುಂಬ ತುಂಬ ಧನ್ಯವಾದಗಳು ಸರ್. ನಿಮ್ಮಿಂದ ಸುಮಾರು ವಿಷಯಗಳನ್ನ ತಿಳ್ಕೊಂಡ್ವಿ ಇವತ್ತು. ಅದರಲ್ಲೂ ಒಂದು ಯಾವುದೋ ಹಣ್ಣು ಕೊಟ್ಟು ಬಾಯೆಲ್ಲ ಸಿಹಿ ಮಾಡಿಬಿಟ್ರೆ, ಮತ್ತೊಮ್ಮೆ ನಿಮಗೆ ಧನ್ಯವಾದಗಳನ್ನು ತಿಳಿಸುತ್ತಾ, ನೋಡಿದ್ರಲ್ಲ ರೈತ ಬಾಂಧವರೇ, ವೃತ್ತಿಯಲ್ಲಿ ವಕೀಲರಾದರು ಇಷ್ಟೆಲ್ಲ ಕೃಷಿ ಪ್ರೇಮ ಇದೆ ಇವರಿಗೆ. ಅದ್ರ ಜೊತೆಗೆ ಅಡಿಕೆ ಸಸಿಗಳನ್ನು ತಯಾರು ಮಾಡ್ತಾರೆ, ಅಡಿಕೆ ಸಸಿಗಳನ್ನು ಮಾರಾಟ ಮಾಡ್ತಾರೆ, ತೆಂಗಿನ ಸಸಿಗಳು ಕೂಡ ರೆಡಿ ಮಾಡ್ತಾ ಇದ್ದಾರೆ. ಈ ರೀತಿಯಾಗಿ ಒಂದು ಉತ್ತಮ ಕೃಷಿಕರು ಅಂತ ಹೇಳ್ಬೋದು. ನಿಮಗೂ ಕೂಡ ಅಡಿಕೆ ಸಸಿ, ತೆಂಗಿನ ಸಸಿ ಬೇಕಾದರೆ ಸಾರ್ ಅವ್ರ ನಂಬರನ್ನು ಡಿಸ್ಪ್ಲೇನಲ್ಲೂ ಮತ್ತು ಡಿಸ್ಕ್ರಿಪ್ಷನ್ನಲ್ಲೂ ಹಾಕಿರ್ತೀನಿ. ಮತ್ತು ಹತ್ತಿರದವರು ಒಂದ್ಸತಿ ಇವ್ರ ತೋಟನ ನೋಡ್ಕೊಂಡು ಹೋಗ್ಬೋದು. ಎಲ್ಲ ವಿಚಿತ್ರ ಹಣ್ಣುಗಳು ಇವ್ರ ಹತ್ರ ಸಿಗ್ತವೆ, ಒಳ್ಳೊಳ್ಳೆ ಗಿಡಗಳನ್ನು ನೋಡ್ಬೋದು ಅಂತ ಹೇಳ್ತಾ, ಈ ವಿಡಿಯೋನ ಸುಮಾರು ಜನ ರೈತರಿಗೆ ಶೇರ್ ಮಾಡಿರಿ, ಎಲ್ರಿಗೂ ಇದರ ಅನುಕೂಲ ಆಗಲಿ ಅಂತ ಹೇಳ್ತಾ, ಮುಂದಿನ ವಿಡಿಯೋದಲ್ಲಿ ಇನ್ನೆಚ್ಚಿನ ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿವರೆಗೂ ನಮಸ್ಕಾರ.